आप देख रहे हैं KGN प्राइम न्यूज। ಕಳೆದ 9 ದಿನಗಳಿಂದ ಚಿಕ್ಕೋಡಿ ಜಿಲ್ಲೆಯಾಗಬೇಕೆಂದು ಧರಣಿ ಸತ್ಯಾಗ್ರಹ ನಡೆದಿದೆ. ಇಲ್ಲಿಯವರೆಗೆ ಯಾವೊಬ್ಬ ಜನಪ್ರತಿನಿಧಿಯೂ ಇತ್ತ ಕಡೆಗೆ ಬಂದಿರಲಿಲ್ಲ. ಸತತ ಈಗ 20 ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂದು ಬೇಡಿಕೆ ಇದೆ. ಜನಪ್ರತಿನಿಧಿಗಳು ಕೇವಲ ಚುನಾವಣೆ ಬಂದಾಗ ಮಾತ್ರ ಸುಳ್ಳು ಆಶ್ವಾಸನೆ ಕೊಡುತ್ತಾ ಬಂದಿದ್ದಾರೆ. ಇದನ್ನರಿತ ಹೋರಾಟಗಾರರು ರುಚಿಗೆದ್ದು ಚಿಕ್ಕೋಡಿ ಉಪವಿಭಾಗದ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಸುಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದರು. ಇದನ್ನರಿತು ಚಿಕ್ಕೋಡಿ ಸದಲಗ ಶಾಸಕರಾದ ಗಣೇಶ ಹುಕ್ಕೇರಿ ಇವರು ಈ ಹೊತ್ತು ತಮ್ಮ ಬೆಂಬಲಿಗರೊಂದಿಗೆ ವೇದಿಕೆಗೆ ಬಂದು ಕೂಡಲೇ ನಿಯೋಗ ಮಾಡಿ ಮುಖ್ಯಮಂತ್ರಿಯವರನ್ನು ಭೇಟಿಯಾಗೋಣ ಎಂದು ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ಯಾಮ ರೇವಡೆ, ರಾಮ ಮಾನೆ, ಸಾವಿರ ಜಮಾದಾರ, ಗುಲಾಬ ಭಾಗವಾನ, ಕಾಶಿನಾಥ ಕುರಣಿ, ಸಂಜು ಬಡಿಗೇರ, ಚಂದ್ರಕಾಂತ ಹುಕ್ಕೇರಿ, ಸುನೀಲ ಮಾಳಿ, ಈರಗೌಡ ಕೆಳಗಿನಮನಿ, ಯಾಶೀನ ಜಮಾದಾರ, ಸೂರಜ ಜಮಾದಾರ, ಶ್ರೀಕಾಂತ ಅಸೋದೆ, ಬಸವರಾಜ ಸಾಜನೆ, ಸಂಜಯ ಪಾಟೀಲ, ಸತೀಶ ಚಿಂಗಳೆ, ಅಜಿತ ಪೂಜಾರಿ, ಆನಂದ ಜೋಮಾ, ಸಿದ್ದು ಸಲಗರ, ರುದ್ರಯ್ಯ ಹಿರೇಂಟ, ರಮೇಶ ಕರನೂರೆ, ಪ್ರತಾಪ ಪಾಟೀಲ, ಕೃಷ್ಣ ಕೆಂಚನ್ನವರ, ಕುಮಾರ ಪಾಟೀಲ, ಸಿದ್ದು ಅಪ್ಪಾಜಿಗೋಳ ಹಾಗೂ ನೂರಾರು ಸಂಖ್ಯೆಯಲ್ಲಿ ಗಣೇಶ ಹುಕ್ಕೇರಿ ಇವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ರಾಜು ಮುಂಡೆ. ಎರಡನೇ ದಿವಸ ಜವಾಬ್ದಾರಿ ಕೊಟ್ಟಿದ್ದೀರಿ. ನಿನ್ನೆ ಬೆಳಗ್ಗೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ನಾನು ಕೂಡಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಫೋನ್ ಮುಖಾಂತರ ನಿನ್ನೆ ಮಾತಾಡಿದ್ರು. ಸರ್, ಹಿಂಗಿಂಗ ನಾವೆಲ್ಲರೂ ಕೂಡಿ ಈ ಭಾಗದಾಗಲಿ ಈ ಎಲ್ ಎಸ್ ಗ್ರಾಮದವ್ರು ನಾವು ಪ್ರತಿಯೊಬ್ಬರು ಕೂಡಿ ನಮ್ಗೊಂದು ಟೈಮಿಂಗ್ ಕೊಡ್ರಿ. ಎಲ್ಲ ಶಾಸಕರಿಗೆ ಒಂದು ಬೆಳಗಾವಿದಲ್ಲಿ ಒಂದು ಮೀಟಿಂಗ್ ಮಾಡ್ರಿ, ಒಂದು ಸಭೆ ಕರೆಸ್ರಿ. ಮತ್ತೆ ಏನ್ ತೀರ್ಮಾನ ಯಾವ ಪ್ರತಿನಿಧಿ ಬಂದಿಲ್ಲ? ಗಣೇಶನ ಬಂದಾರೆ ಇವತ್ತು ನಮ್ಮ ಸ್ಟೇಜ್ ಮೇಲೆ ಯಾಕೆ ಬಂದಾರಪ್ಪ ಅಂದ್ರೆ ಎಲ್ಲ ಮೂರು ಕಳಕಲ್ ಎತ್ತಿ ಬಂದಾರೆ. ಅದ್ರಗಿನ ಒಪ್ಪಂದಾಗ ಹೇಳಬೇಕಿಲ್ಲ, ಯಾಕಂದ್ರೆ ಅವ್ರು ಕಳಕಲ್ ಎತ್ತಿ ಬಂದಾರ. ಇನ್ನು ಇನ್ನೂ ಶಾಸಕರು ಅದಾರ, ಯಾಕೆ ಬರ್ತಾ ಇಲ್ಲ ನಮ್ಗೆ ಚಿಂತೆ ಆಗೈತಿ. ಈ ಪ್ರಶ್ನೆ ಕಾಡ್ತಾ ಇತ್ತು ಇಂಡಿಯನ್ ಯಾವ ಪಕ್ಷ ಇಲ್ಲ ಬೇದ ಇಲ್ಲ ಜಿಲ್ಲಾ ಹೋರಾಟ ಎಲ್ಲರೂ ಜಿಲ್ಲಾ ಹೋರಾಟ.